ನಮಸ್ಕಾರ ಸ್ನೇಹಿತರೆ, ಕನ್ನಡ ಕ್ರಿಕೆಟ್ ಮಗ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ ನಿನ್ನೆ ನಡೆದಂಥ ಪಂದ್ಯ ದಕ್ಷಿಣ ಆಫ್ರಿಕಾ ಮತ್ತು ಯಾರು ನೆದರ್ಲ್ಯಾಂಡ್ ನಡುವಿನ ಅದ್ಭುತವಾದಂಥ ಪಂದ್ಯದಲ್ಲಿ ಒಂದು ಬೇಜಾರಾದರೂ ಯಾರು ದಕ್ಷಿಣ ಆಫ್ರಿಕಾ ದೊಡ್ಡ ದೊಡ್ಡ ಕ್ರಿಕೆಟಿಗರು. ಹೀಗಾಗಿ ನೀವು ಸೋತಿದ್ದರಿಂದ ಬೇಜಾರಾಗಿ ಹಾಗೆಯೇ ನೆದರ್ಲ್ಯಾಂಡ್ ಮತ್ತು ಭಾರತ ತಂಡದ ಬಗ್ಗೆ ಏನು ಹೇಳ್ತಾರೆ ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡಿರಿ, ಲೈಕ್ ಕೊಡೋದಂತೂ ಮರಿಬೇಡಿ. ಸ್ನೇಹಿತರೆ, ಸ್ನೇಹಿತರೆ ಮೊದಲು ಬ್ಯಾಟಿಂಗ್ ಮಾಡಿದ ನೆದರ್ಲ್ಯಾಂಡ್ ತಂಡ ನಿಗದಿತ ಅಂದರೆ ಮಳೆಯ ಕಾರಣದಿಂದ 7 ಓವರ್ ಕಟ್ ಆಗುತ್ತೆ. ಆದರೆ 43 ಓವರ್ನಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ನೋಡ್ಬೋದು 41 ಅಂದರೆ 140 ರನ್ ಮಾಡುವಷ್ಟರಲ್ಲಿ 7 ವಿಕೆಟ್ ಕಳೆದುಕೊಂಡಿದ್ರು ನೆದರ್ಲ್ಯಾಂಡ್ ತಂಡದವರು. ಆವಾಗ ಬರುತ್ತೆ ನೆದರ್ಲ್ಯಾಂಡ್ ಅವರ ಬಿಗ್ ಸಿಕ್ಸರ್ಗಳು. ಹಾಗೆ ನೋಡ್ಬೋದು ನಾಯಕನ ಪಾರಿ ಒಳ್ಳೆ ರೀತಿಯಾಗಿ 78 ರನ್ ಮಾಡ್ತಾರೆ. ಹಾಗೆಯೇ ಸೂಪರ್ ಆಗಿ ನೆದರ್ಲ್ಯಾಂಡ್ದವರು 245 ರನ್ ಮಾಡ್ತಾರೆ. ಒಂದು ಸಂದರ್ಭದಲ್ಲಿ 200 ರನ್ ಮಾಡಲ್ಲ ಅಂತ ಅಂದ್ಕೊಂಡಿದ್ವಿ, ಆದರೆ 245 ರನ್ ಮಾಡ್ತಾರೆ. ಸಖತ್ತಾಗಿ ಬ್ಯಾಟಿಂಗ್ ಮೂಡಿ ಬರುತ್ತೆ. ಹಾಗೆ ಇದರನ್ನು ಗುರಿ ಬೆನ್ನತ್ತಿ ದಕ್ಷಿಣ ಆಫ್ರಿಕಾ ತಂಡ ಅಂದರೆ 215 ರನ್ ಮಾಡುವಷ್ಟರಲ್ಲಿ ಆಲ್ ಔಟ್ ಆಗಿಬಿಡ್ತಾರೆ. ಈ ಸಖತ್ತಾಗಿ ಬಾಲಿಂಗ್ ಕೂಡ ಮಾಡ್ತಾರೆ ನೆದರ್ಲ್ಯಾಂಡ್ ಅವರು. ಇದರಿಂದ ನೋಡ್ಬೋದು ನೀವು ಕೂಡ ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಮಾಡಿದಂಥ ಮಿಲ್ಲರ್ ಅವರು ಸಖತ್ತಾಗಿ ಕೊನೆಯಲ್ಲಿ ಹೋರಾಟ ಮಾಡಿದ್ರು ಕೂಡ ಕೊನೆಯಲ್ಲಿ ಸೋಲು ಅನುಭವಿಸಬೇಕಾಯಿತು ಅಂತ ಹೇಳ್ಬೋದಾಗಿದೆ. ಕೇಶವ ಮಹಾರಾಜ ಕೂಡ ಸಖತ್ತಾಗಿ ಆಡಿದ್ರು, ಅದರಿಂದ ಸೋತರು ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಈ ರೀತಿಯಾಗಿ ಒಂದು 39 ರನ್ಗಳಿಂದ 38 ರನ್ಗಳಿಂದ ಸೋಲು ಅನುಭವಿಸ್ತಾರೆ. ಹಾಗಾಗಿ ಒಟ್ಟಾರೆಯಾಗಿ ನೋಡಿರ್ಬೋದು ನೀವು ಕೂಡ ನಿನ್ನ ಪಂದ್ಯ ನೋಡಿದ್ರೆ ಅರ್ಥವಾಗುತ್ತೆ ಅಂತ ಹೇಳ್ಬೋದು. ಇದನ್ನೆಲ್ಲ ಕಂಡು ದೊಡ್ಡ ದೊಡ್ಡ ಕ್ರಿಕೆಟಿಗರು ಏನು ಹೇಳ್ತಾ ಇದ್ದಾರೆ ಅಂದರೆ, ಮೊದಲನೇದಾಗಿ ಫ್ಲಾಪ್ ಡೂಪ್ಲಿಸಿಸ್ ಅವರು ಏನು ಹೇಳ್ತಾರೆ ಅಂದರೆ, ಆರ್ ಸಿ ಬಿ ಹೊಸ ನಾಯಕರಾದಂಥ ಫ್ಲಾಪ್ ಡೂಪ್ಲಿಸಿಸ್ ಅವರು ಹೇಳ್ತಾರೆ, ನೆದರ್ಲ್ಯಾಂಡ್ ವಿರುದ್ಧ ಸೋತಿರೋದು ನಮಗೆ ತುಂಬ ಬೇಜಾರಾಗಿದೆ. ಹಾಗಾಗಿ ನಾವು ಇವತ್ತು ಮುಂದಿನ ಪಂದ್ಯ ಏನಾದರೂ ನೀವು ಈ ರೀತಿಯಾಗಿ ಸೋಲ್ಬಾರ್ದು, ಸೋತರೆ ಮನೆಗೆ ಹೋಗ್ತೀರಿ, ತಿದ್ಕೋಬೇಕು. ನಿನ್ನೆ ಏನು ಮಾಡಿರಿ ಅದು ತಪ್ಪನ್ನೆಲ್ಲ ತಿದ್ಕೋಬೇಕು, ತಿದ್ಕೊಂಡು ಆಡಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆಯೇ ಭಾರತ ನೋಡಿ ಕಲಿಬೇಕು, ನೀವು ಯಾವ ರೀತಿಯಲ್ಲಿ ಯಾವ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರು ಬ್ಯಾಟಿಂಗ್ ಮಾಡ್ತಾರೆ ಎಂಬುದು ನೋಡಿ ಕಲಿಬೇಕು. ಯಾಕಂದರೆ ನೀವು ಒಂದು ಸಂದರ್ಭದಲ್ಲಿ 428 ರನ್ ಹೈ ಸ್ಕೋರ್ ಹೊಡೆದ್ರೂ ಕೂಡ ಅದು ವ್ಯರ್ಥವಾಗುತ್ತೆ ಅಂತ ಕೂಡ ಈ ರೀತಿಯಾಗಿ ಡುಪ್ಲೆಸಿಸ್ ತಮ್ಮ ತಂಡದ ಬಗ್ಗೆ ಒಂದು ಕೋಪಗೊಂಡಿದ್ದಾರೆ. ಹಾಗೆಯೇ ಎ ಬಿ ಡಿ ಅವರು ಹೇಳಿದ ಪ್ರಕಾರ, ನೀವು ಒಂದು ವೇಳೆ ವರ್ಲ್ಡ್ ಕಪ್ ಗೆಲ್ಲಬೇಕಾದರೆ ನೀವು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಬಾಲಿಂಗ್ ಮಾಡಬೇಕು, ಕೆಲವೊಂದು ಗೇಮ್ ಪ್ಲ್ಯಾನ್ ಪ್ರಕಾರ ಒಳಗಡೆ ಬರಬೇಕು. ನಿನ್ನೆ ಒಂದು ಗೇಮ್ ಪ್ಲ್ಯಾನ್ ಇನ್ನು ಮಾತ್ರ ಏನೂ ಇರಲಿಲ್ಲ. ಅವರು ಮಾಡಿದಂಥ ಅಂದರೆ ನೆದರ್ಲ್ಯಾಂಡ್ ಮಾಡಿದಂಥ ಗೇಮ್ ಪ್ಲ್ಯಾನಿಗೆ ನೀವು ಬಿದ್ದಿರಿ. ಹಾಗಾಗಿ ಇದನ್ನೆಲ್ಲ ಕಂಡ್ಕೋಬೇಕು, ಯಾವ ಆಟಗಾರರು ಯಾವ ರೀತಿಯಾಗಿ ಒಂದು ಆಡಿಸ್ಬೇಕೆಂಬ ನಿಂಬಲ್ಲಿರಬೇಕು. ಹಾಗೆಯೇ ಯಾವ ತಂಡವಾದರೂ ನೆಗ್ಲೆಕ್ಟ್ ಮಾಡಬಾರ್ದು. ಯಾವ ತಂಡ ಯಾವ ರೀತಿಯಾಗಿ ಏನು ಯಾವಾಗ ಯಾವ ರೀತಿ ಆಡ್ತಾರೆ ಎಂಬುದು ಗೊತ್ತಿಲ್ಲ. ಹಾಗಾಗಿ ನೀವು ಹುಷಾರಾಗಿರಬೇಕು ಅಂತ ಎ ಬಿ ಡಿ ಅವರು ಹೇಳ್ತಾ ಇದ್ದಾರೆ. ನೀವು ಕೂಡ ಒಂದು ಭಾರತ ವಿರುದ್ಧ ಒಳ್ಳೆ ರೀತಿಯಾಗಿ ಕಮ್ಬ್ಯಾಕ್ ಆಗಿ ಭಾರತ ವಿರುದ್ಧ ಗೆಲ್ಲಬೇಕು. ಭಾರತ ಒಂದು ಡೇಂಜರ್ ಆದಂಥ ತಂಡ, ಇವರನ್ನು ಗೆದ್ದರೆ ಅಂದರೆ ನೀವು ವರ್ಲ್ಡ್ ಕಪ್ ಗೆಲ್ತೀರಿ ಅಂತ ಒಂದು ಈ ಖಡಾಖಂಡಿತವಾಗಿ ಬಹುಮ ಅವರಿಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಇನ್ನೊಬ್ಬರು ಅಂದರೆ ನೋಡ್ಬೋದು ನೀವು ಕೂಡ ಹಾಸಿಮ್ ಅಮ್ಲಾ ಅವರು ಹೇಳ್ತಾರೆ, ಭಾರತ ದಕ್ಷಿಣ ಆಫ್ರಿಕಾದವರು ಸಖತ್ತಾಗಿ ಆಡುವಂಥ ಆಟಗಾರರು, ನಿಮ್ಮಲ್ಲಿ ಒಳ್ಳೆ ಟ್ಯಾಲೆಂಟ್ ಇದೆ, ನೀವು ಏನಾದರೂ ಎಡವಿದಿರಿ, ನಿನ್ನ ಪಂದ್ಯದಲ್ಲಿ ಎಡವಿದಿರಿ, ಅದೇ ರೀತಿಯಾಗಿ ಮುಂದೆ ಆಗಬಾರ್ದು. ಮುಂದೆ ಆದರೆ ನೀವು ಮನೆಗೆ ಬರೋದಂತೂ ಖಚಿತ. ಹಾಗೆ ನೀವು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಬಾಲಿಂಗ್ ಕೂಡ ಮಾಡಬೇಕು, ತಿದ್ಕೋಬೇಕು. ಯಾವ ರೀತಿ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಆಡಬೇಕು ಎಂಬುದು ತಿಳ್ಕೋಬೇಕು. ತಿಳ್ಕೊಂಡು ಆಟ ಆಡಬೇಕಂತ ಯಾರು ಹೇಳ್ತಾ ಇದ್ದಾರೆ ಇಲ್ಲಿ ಹಾಸಿಮ್ ಅಮ್ಲಾ ಅವರು ಹೇಳ್ತಾ ಇದ್ದಾರೆ. ಭಾರತ ನೋಡಿ ನೋಡಿ ಕಲಿಬೇಕು ನೀವು ಎಲ್ಲ. ಹಾಗಾಗಿ ಇಂಥ ಈ ರೀತಿ ಎಲ್ಲರೂ ಕೂಡ ಭಾರತ ಬಗ್ಗೆ ಇಂಡೈರೆಕ್ಟ್ ಆಗಿ ಹೇಳಬಹುದು. ಬೇಜಾರಾಗಿ ಹೇಳಿದ ಡೇಲ್ ಸ್ಟೇನ್ ಅವರು ಏನು ಹೇಳ್ತಾರೆ ಅಂದರೆ, ಭಾರತ ಬಗ್ಗೆ ಅಂದರೆ ದೊಡ್ಡ ಆಟಗಾರರು ತಂಡದಲ್ಲಿದ್ದಾರೆ, ಭಾರತ ತಂಡದಲ್ಲಿದ್ದಾರೆ. ಹಾಗಾಗಿ ಭಾರತವನ್ನು ಸೋಲಿಸಿದರೆ ನಾವು ಆರಾಮಾಗಿ ಗೆಲ್ತೀವಿ. ಆದರೆ ನೀವು ನಿನ್ನೆ ಮಾಡಿದಂಥ ತಪ್ಪು, ನೆದರ್ಲ್ಯಾಂಡ್ ವಿರುದ್ಧ ಯಾವ ರೀತಿಯಾಗಿ ತಪ್ಪು ಮಾಡಿದ ಅದು ತಪ್ಪು ಮುಂದೆ ಭಾರತ ವಿರುದ್ಧ ಮಾಡಬೇಡ್ರಿ ಅಂತ ಖಡಾಖಂಡಿತವಾಗಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಏನಂತೀರಿ ಸ್ನೇಹಿತರೆ, ಫೈನಲ್ಗೆ ವರ್ಲ್ಡ್ ಕಪ್ ಫೈನಲ್ಗೆ ಯಾರು ಬರ್ತಾರೆ ಎಂಬುದು ಕಮೆಂಟ್ ಮಾಡಿರಿ. ದಕ್ಷಿಣ ಆಫ್ರಿಕಾದವರು ಒಟ್ಟಾರೆಗೆ ದಕ್ಷಿಣ ಆಫ್ರಿಕಾದವರಿಗೆ ನೀವು ಗೇಮ್ ಪ್ಲ್ಯಾನ್ ಪ್ರಕಾರ ಒಂದು ತಪ್ಪಿದ್ರಿ, ನೆದರ್ಲ್ಯಾಂಡ್ದವರು ನೋಡಿ ಯಾವ ಚಿಟ್ಟಿ ಮೇಲೆ ಬರ್ಕೊಂಡು ಗೇಮ್ ಪ್ಲ್ಯಾನ್ ಯಾರಿಗೆ ಯಾವ ರೀತಿ ಹಾಕಬೇಕೆಂಬುದು ಬರ್ಕೊಂಡು ಬಂದು ಬಾಲಿಂಗ್ ಕೂಡ ಮಾಡ್ತಾ ಇದ್ರು. ನೀವು ಸಖತ್ತಾಗಿ ಒಂದು ಫೂಲ್ ಆಗಿದ್ದೀರಿ ನಿನ್ನೆ, ಹಾಗಾಗಿ ನೀವು ಕೂಡ ತಿದ್ಕೋಬೇಕಂತ ಈ ರೀತಿಯಾಗಿ ಡೇಸ್ಟ್ ಅವರು ಹೇಳ್ತಾರೆ. ಏನಂತೀರಿ ಸಂದರೆ, ಭಾರತ ಬಗ್ಗೆ ಕಮೆಂಟ್ ಮಾಡಿರಿ ಸಾಧ್ಯವಾದಲ್ಲಿ, ಚೆನ್ನ ಇಷ್ಟವಾದಲ್ಲಿ.